ನೋಡ್ರಿ ಇಲ್ಲಿ ಯಾವ ರೇಂಜಲ್ಲಿ ಇದೆ ಇದು. ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮುಂದೆ ಹೋಗ್ತೀನಿ. ಸೊ ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಕತ್ಲಾಗೋಷ್ಟೊತ್ತಿಗೆ ಟೆಂಟಲ್ಲಿ ಹಾಕಿಟ್ಬಿಡೋಣ. ಇವಾಗ 2 ನಮ್ಮ ಡಿನ್ನರ್ ಇದು ನೋಡಿ, ಇದು ಕೂಲ್ ಆಗಿರುತ್ತೆ, ವಾರ್ಮ್ ಕಲರು, ಇನ್ನು ಫುಲ್ ವಾರ್ಮ್ ಆಗುತ್ತೆ. ಆಮೇಲೆ ತಿರ್ಗಾ ವಾಯ್ಸ್ ಸರಿಯಾಗಿ ಕೇಳಿಸಿಲ್ಲ ಅಂದರೆ ಜನ ನನ್ನ ಹೋಗಿತಾರೆ, ಮೈಕ್ ಚೇಂಜ್ ಮಾಡು ಅಂತ. ಬೇಜಾನ್ ಕಮೆಂಟ್ಸ್ ನೋಡಿದೆ, ಮೈಕ್ ಚೇಂಜ್ ಮಾಡೋ ಗುರು ಅಂದ್ಬಿಟ್ಟು. ನಾನೇನು ಮಾಡಲಿ, ಚೆನ್ನಾಗಿರುತ್ತೆ ಅಂತ ತೊಗೊಳ್ಳೋ ಮೈಕೆಲ್ಲ ಡಬ್ಬ ಥರ ವರ್ಕ್ ಆಗಿಬಿಡುತ್ತೆ, ಏನು ಮಾಡೋಣ. ಈ ಜಾಗ ಇದೆ, ಇದೊಂದು ಸ್ವಲ್ಪ ಫ್ಲ್ಯಾಟ್ ಆಗಿದೆ, ಇಲ್ಲಿ ಕೆಳಗಡೆ ನಿಮ್ಗೆ ಕಾಣಿಸ್ತಿದ್ಯಾ? ಓಕೆ, ಈ ಜಾಗ ಒಂದು ಸ್ವಲ್ಪ ಫ್ಲ್ಯಾಟ್ ಆಗಿದೆ ಮತ್ತು ಚೆನ್ನಾಗಿದೆ ಜಾಗ. ಬಟ್ ಮೇಲೆ ಹೋದರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರುತ್ತೇನೋ ಅನ್ನೋ ಒಂದು ಅತಿ ಆಸೆ. ಅದಕ್ಕೆ ಈಗ ಆಪ್ಷನ್ 1 ಬಂದು ಇಲ್ಲೇ ಸರಿ, ಅಲ್ಲೇನಾದರೂ ಓಕೆ ಸೆಟ್ ಆಗಿಲ್ಲ ಅಂದರೆ ಇಲ್ಲಿ ಬಂದು ಕ್ಯಾಂಪ್ ಮಾಡೋಣ, ಇಲ್ಲ ಅಂದರೆ ಮೇಲೆ ಅಲ್ಲೇನಾದರೂ ಸೆಟ್ ಆಯ್ತು ಅಂದರೆ ಮೇಲೆ ಹೋಗ್ಬಿಟ್ಟು ಆ ಜಾಗ ನೋಡಿಕೊಂಡು ಅಲ್ಲಿ ಕ್ಯಾಂಪ್ ಮಾಡೋದು. ಹತ್ತಬೇಕಾದ್ರೆ ನರಕ, ಮೇಲೆ ಹೋದ್ಮೇಲೆ ಸ್ವರ್ಗ. ಸೈಕಾಗಿತ್ತು ಮಾತ್ರ ಸ್ವಾಮಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೇಂಜಲ್ಲಿ ಇದೆ ಇದು. ಬನ್ನಿ ಮೇಲೆ ಹೋಗೋಣ, ತೋರಿಸ್ತೀನಿ ರೀ ನಿಮಗೆ ಅಲ್ಲಿ ಮೇಲೆ ಯಾವ ಥರ ಇದೆ ಹತ್ತೋದಕ್ಕೆ ಅಂತ. ಮೇಲೆ ಅಷ್ಟೊಂದು ಗಾಳಿ ಇಲ್ಲ, ಅದರಲ್ಲೂ ನಾನು ಹೆಲ್ಮೆಟ್ ಇಟ್ಕೊಡೋದೆ ಅಲ್ವಾ ಕೈಯಲ್ಲಿ, ಅದನ್ನು ಫುಲ್ ತೊಗೊಂಡೋಗೋದಕ್ಕೆ ಆಗಲಿಲ್ಲ, ಅಲ್ಲೇ ಇಟ್ಬಿಟ್ಟಿದ್ದೀನಿ. ಇವಾಗ ಹಂಗೆ ಆ ಹೆಲ್ಮೆಟ್ನ ತೊಗೊಂಡೋಗ್ಬೇಕು. ಬೈಕ್ ಬೇರೆ ಅಲ್ಲಿ ಬಿಟ್ಟಿದ್ದೀನಿ, ಅವ್ರು ಹೇಳಿದ್ರು ಯಾರೂ ಬರೋದಿಲ್ಲ ಹೋಗಿ ಅಂತ. ನಾಳೆ ಬೆಳಗ್ಗೆವರೆಗೂ ಬೈಕಲ್ಲೇ ಇದ್ದರೆ ಸಾಕು, ಬೆಳಗ್ಗೆವರೆಗೂ ಇದ್ದರೆ ಸಾಕು, ಆಮೇಲೆ ನಡ್ಕೊಂಡು ಹೋಗ್ಬಿಡ್ತೀನಿ ಅಷ್ಟೇ. ನೋಡಿ ಇವಾಗ ನಾನು ಬ್ಯಾಗ್ ಇಲ್ದಿರ ಬಂದಿದ್ದಕ್ಕೆ ಇಷ್ಟೊತ್ತಿಗೆ ಬಂದು ಸುಸ್ತಾಗ್ಬಿಟ್ಟೆ. ಆವಾಗಲೇ ಅಲ್ಲಿಗೆ ಅಲ್ಲಿ ಯಾವುದೋ ಗಿಡ ಕಾಣ್ತದೆ ಅಲ್ವ, ಅಲ್ಲಿಗೆ ಫುಲ್ಲು ಎನರ್ಜಿ ಡಮಾಲ್. ಆದರೆ ನನಗೇನಪ್ಪ ಒಂಥರ ಆಶ್ಚರ್ಯ ಆಗ್ತಾಯಿರೋದು ಅಂದರೆ, ಈ ಯಾವುದದು ಪಾಟ್ಲ ಬೆಟ್ಟ ಮತ್ತು ಸಕಲೇಶ್ಪುರ ಗುಡ್ಡ ಆ ಥರ ಎಲ್ಲ ಹೆಂಗೆ ಗೌರ್ಮೆಂಟ್ ಅವ್ರು ಮೇಂಟೈನ್ ಮಾಡ್ತಾರೋ, ಅಂದರೆ ಏನು ಫೀಸ್ ಕಲೆಕ್ಟ್ ಮಾಡೋದು, ಪಾರ್ಕಿಂಗ್ ಫೀ ಆ ಥರ. ಇದಕ್ಕೆ ಯಾಕೆ ಈ ಥರ ಸೂಪರಾಗಿರೋ ಪ್ಲೇಸ್ಗೆ ಇದಕ್ಕೇನು ಅವ್ರೇನು ಮೇಂಟೈನೇ ಮಾಡ್ತಾಯಿಲ್ಲ, ಯಾರು ನೋಡ್ಕೊಳ್ತಾನೆ ಇಲ್ಲ ಅಂತ ಅದೇ ನನಗೆ ಆಶ್ಚರ್ಯ ಆಗಿರೋದು. ಅದರಲ್ಲೂ ಯಾರೋ ಡಬ್ಬ ನನ್ನ ಮಕ್ಕಳು ನೋಡ್ರಿ, ಇಲ್ಲಿ ಪ್ಲಾಸ್ಟಿಕ್ ಇಷ್ಟು ಇಲ್ಲೇ ಅಲ್ಲ. ಅವನಜ್ಜಿ ಅಲ್ಲಿ ನಾನು ಬೈಕ್ ನಿಲ್ಸಿದ್ದೀನಲ್ವಾ, ಕರೆಕ್ಟು ಅಲ್ಲಿ ನಾನು ಬೈಕ್ ನಿಲ್ಸಿದ್ದೀನಲ್ವಾ, ಅಲ್ಲಿ ಎಣ್ಣೆ ಎಲ್ಲ ಬಿಟ್ಬಿಟ್ಟವ್ರೆ. ನನಗೆ ಅದಕ್ಕೆ ಇವಾಗ ಭಯ ಆಗ್ತಿರೋದು, ರಾತ್ರಿ ಯಾವನಾದರೂ ಬಂದು ಎಣ್ಣೆ ಹೊಡೆದ್ಬಿಟ್ಟು ಏನಾರ ಬೈಕಿಗೆ ಸ್ಕ್ರ್ಯಾಚಸ್ ಮಾಡೋದು, ಇಲ್ಲಾಂದರೆ ಬೈಕ್ ನಿಂತ್ಕೊಂಡೋಗ್ಬಿಡೋದು, ಏನಾರ ಮಾಡಿದ್ರೆ ಏನು ಮಾಡೋದು ಅಂತ. ಅಲ್ಲಿ ಫುಲ್ ಎಣ್ಣೆ ಹೊಡೆದು ಬಾಟ್ಲುಗಳೆಲ್ಲ ಅಲ್ಲೇ ಬಿಸಾಕಿದ್ದಾರೆ. ಇದ್ರ ಮೇಲೆ ಹೋದರೆ ಅಲ್ಲಿ ಸಿಗರೇಟ್ಸ್ ಇದು ಡಬ್ಬಗಳು ಅಂತೆ, ಬೆರಿ ಇವು ಏನೋ
ವಾಟರ್ ಬಾಟ್ಲು, ಪ್ಲಾಸ್ಟಿಕ್ ಪೇಪರು ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ. ಅಯ್ಯೋ, ಅದಕ್ಕೆ ಗೌರ್ಮೆಂಟ್ ಅವ್ರು ರಿಸರ್ವ್ ಫಾರೆಸ್ಟ್ ಮಾಡಿ ಯಾರನ್ನೂ ಜನನ ಬಿಡದೇ ಇರೋದು. ಇನ್ನು ಜನನ ಬಿಟ್ಟರೆ ಈ ಥರ ಪ್ಲೇಸಸ್ನೆಲ್ಲ ಹಾಳು ಮಾಡಾಕ್ತಾರೆ ಅಂತ. ಅಲ್ಲಿಂದ ಹಿಂಗೆ ಕೆಳಕ್ಕೆ ಹೋಗಿ ಮತ್ತೆ ಮೇಲಕ್ಕೆ ಹೋಗಿ ಕ್ಯಾಮ್ರಾ ಎತ್ಕೊಬಂದಿದ್ದು. ಈ ರೇಂಜೇ ಕಷ್ಟ ಇದೆ. ನನ್ನ ಹೆಲ್ಮೆಟ್ ಕೂಡ ಇನ್ನೂ ಮೇಲೆ ಇದೆ. ಅಲ್ಲಿ ಗಂಟ ಕಷ್ಟಪಟ್ಟು ಎತ್ಕೊಂಡೋದೆ. ಹೆಚ್ಚಿ ಹಿಂಗಾದ್ರೂ ಮಾಡಿ ಇಲ್ಲ ಎರಡು ಹೆಲ್ಮೆಟು ಬ್ಯಾಗ್ ಎರಡು ಎತ್ಕೊಂಡು ಇಟ್ಬೇಡ ಅಂತ ಕಷ್ಟಪಟ್ಟು ಹೋದರೆ ಆಗಿಲ್ಲ ಗುರು. ಅವನಜ್ಜಿ ನಾನು ಹತ್ತೋದಕ್ಕೆ ಇಷ್ಟು ಕಷ್ಟಪಟ್ಕೊಂಡು ಬರ್ತಾಯಿದ್ದೀನಿ. ಇನ್ನು ಹೆಲ್ಮೆಟು ಬ್ಯಾಗು ಅಬ್ಬಾ. ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮುಂದೆ ಹೋಗ್ತೀನಿ. ಇಲ್ಲಿಗೆ ಬರೋಷ್ಟೊತ್ತಿಗೆ ನೀರು ಇಳಿದೋಯ್ತು ನನಗೆ. ಅಲ್ಲಿ ಯಾರೋ ಕೆಳಗಡೆ ಜನ ಇದ್ದಾರೆ, ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇದಂತೂ ಫುಲ್ ಉರ್ಕೊಂಡಿದೆ. ಮತ್ತು ಈ ಕಡೆ ಬೆಂಕಿ ಇನ್ನೂ ಜಾಸ್ತಿ ಆಗಿದೆ. ಈ ಕಡೆ ಆ್ಯಕ್ಚುಲಿ ಈ ಬೆಟ್ಟದವರೆಗೂ ಬೆಂಕಿ ಬರುತ್ತಾ ಅಂದರೆ ಮೋಸ್ಟ್ಲಿ ಬರ್ಬೋದು. ಯಾಕೆ ಅಂದರೆ ಅಲ್ಲೊಂದು ಸ್ವಲ್ಪ ಗ್ರೀನರಿ ಆಗಿದೆ. ಅಲ್ಲಿ ಸ್ಟಾಪ್ ಆದರೆ ಸ್ಟಾಪ್ ಆದಂಗೆ ಈ ನೆಕ್ಸ್ಟ್ ಇನ್ನೊಂದು ಕೆಳಗಡೆ ಚಿಕ್ಕದಾಗಿ ಒಂದು ಗುಡ್ಡ ಕಾಣಿಸ್ತದೆ ಅಲ್ವಾ, ಅದ್ರವರೆಗೂ ಬಂತಂದರೆ ಇದೆಲ್ಲ ಯಾವ ಲೆಕ್ಕನೂ ಇಲ್ಲ, ಸುಟ್ಟೋಗ್ಬಿಡುತ್ತೆ. ಅಲ್ಲೇನಾದರೂ ಮರಗಳಿದ್ದು ಒಂದು ರೇಂಜಲ್ಲಿ ಸ್ಟಾಪ್ ಆಯಿತು ಅಂದರೆ ಸರಿ, ಇಲ್ಲ ಅಂದರೆ ಏನಿಲ್ಲ, ಇಲ್ಲಿ ಇಟ್ಟು ಬಂದ್ಬಿಡುತ್ತೆ. ಈ ಕಡೆ ಸನ್ಸೆಟ್ ಆಗ್ತಾ ಇದೆ. ಬಟ್ ಇಲ್ಲಿ ನಮಗೊಂದು ಗುಡ್ಡ ಅಡ್ಡ ಇದೆ. ಸನ್ಸೆಟ್ ಕ್ಲೀನಾಗಿ ಕಾಣಿಸಲ್ಲ ಅನಿಸುತ್ತೆ. ಬಟ್ ನೋಡೋಣ, ಎಷ್ಟಾದರೆ ಅಷ್ಟು ರೆಕಾರ್ಡ್ ಮಾಡೋದು. ಟೈಮ್ ಲ್ಯಾಪ್ಸು ಹೈಪರ್ ಲ್ಯಾಪ್ಸು ಯಾವುದೋ ಒಂದು ಲ್ಯಾಪ್ಸು ಹಾಕ್ತೀನಿ. ಸೂರ್ಯ ಹಿಂಗೆ ಪುಸ್ತಕಂದು ಕೆಳಗೆ ಹೋಗ್ತಾನೆ, ನೋಡ್ಕೊಂಡು ಬನ್ನಿ. ನಾನು ಅಷ್ಟೊತ್ತಿಗೆ ಟೆಂಟ್ ಎಲ್ಲ ಹಾಕೋದು ಏನು ಹಾಕೋದು ಅಂತ ಕತೆ ಡಿಸೈಡ್ ಮಾಡ್ಕೊಳ್ತೀನಿ. ಸೊ ಈಗ ನೋಡಿದ್ರಲ್ಲ, ಸನ್ಸೆಟ್ ಆಗೋಯ್ತು. ಸನ್ನೆ ಕಾಣಿಸ್ತಾ ಇಲ್ಲ. ಇನ್ನೂ ಜಾಸ್ತಿ ಹೊತ್ತಿದ್ರೆ ಫುಲ್ ಕತ್ಲಾಗ್ಬಿಡುತ್ತೆ, ಆಮೇಲೆ ಕಷ್ಟ ಆಗಿಬಿಡುತ್ತೆ ಟೆಂಟ್ ಹಾಕೋದಕ್ಕೆ. ಸೊ ಇವಾಗ ಜಾಗ ನೋಡ್ತಾ ಇದ್ದೀರಾ, ಇಲ್ಲೇ ಟೆಂಟ್ ಹಾಕೋದು. ನಜಿ ಇಲ್ಲಿ ಕಷ್ಟಪಟ್ಟು ಒಂದು ಕಲ್ಲು ಕಿತ್ತೆ ಸ್ವಲ್ಪ ಮೇಲೆ ಇದ್ದಿದ್ದು, ಇಲ್ಲಿ ಒಂದು ಕಲ್ಲು ತೆಗ್ದೆ. ಬಟ್ ಈ ಕಲ್ಲನ್ನೆಲ್ಲ ಹೊಡೆದು ಟ್ರೈ ಮಾಡಿದೆ, ಯಾವುದೂ ಬಂದಿಲ್ಲ. ಸರಿ ಅಂತ ಸುಮ್ಮನೆ ಆಗ್ಬಿಟ್ಟೆ. ಏನು ಮಾಡೋದು, ತೆಗಿಯೋಕ್ಕೂ ಆಗಲ್ಲ ಅವೆಲ್ಲ. ಆ ಟೆಂಟ್ ಹಾಕಿದ್ರೆ ಇಲ್ಲಿಂದ ಇಷ್ಟಕ್ಕೆ ಹಾಕ್ಕೋಬೇಕು. ಆವಾಗ ಏನು ಸ್ವಲ್ಪ ಕಂಫರ್ಟಬಲಾಗಿ ನಿದ್ದೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಂಫರ್ಟಬಲಾಗಿ ನಿದ್ದೆ ಬರೋಲ್ಲ, ಬಟ್ ಚೆನ್ನಾಗಿ ನಿದ್ದೆ ಬರುತ್ತೆ. ಈಗ ಕಂಫರ್ಟಬಲಾಗಿ ಬಂದಿಲ್ಲ ಅಂದರೆ ಡ್ರೆಸ್ ಇದೆಯಲ್ವ ನೆನ್ನೆದು, ಅದನ್ನು ತೆಗ್ದಾಕಿ ಕೆಳಗಡೆ ಹಾಕ್ಬಿಡ್ತೀನಿ. ಕೆಳಗಡೆ ಮೀನ್ಸ್ ನಾನು ಮಲ್ಕೊಳ್ಳೋದು ಕೆಳಗಡೆ. ಸ್ಲೀಪಿಂಗ್ ಬೆಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಇದೇ ಇಷ್ಟು ಲಗೇಜ್ ಇದೆ. ಆ ಸ್ಲೀಪಿಂಗ್ ಬೆಡ್ ತೊಗೊಂಡು ಅಲ್ಲಿ ಇಕ್ಕೊಳ್ಳೋದು ಅವನಜ್ಜಿ ತಲೆನೋವು ಅಂದ್ಬಿಟ್ಟು ಬೇಡ ಅಂತ ಸುಮ್ಮನೆ ಆಗಿಬಿಟ್ಟೆ. ಸೊ ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಕತ್ಲಾಗೋಷ್ಟೊತ್ತಿಗೆ ಟೆಂಟಲ್ಲಿ ಹಾಕಿ ಇಕ್ಬಿಡೋಣ. ಆಮೇಲೆ ಇನ್ನು ಮಿಕ್ಕಿದ್ದು ನೋಡ್ಕೊಳ್ಳೋಣ. ಬನ್ನಿ, ಇದನ್ನೂ ನಿಮಗೆ ಟೈಮ್ ಲ್ಯಾಪ್ಸಲ್ಲೇ ತೋರಿಸ್ತೀನಿ, ಬನ್ನಿ. ಎಲ್ಲರಿಗೂ ವೆಲ್ಕಮ್. ಮನೆ ರೆಡಿ ಆಗಿದೆ. ಇಷ್ಟಪಟ್ಟು ರೆಡಿ ಮಾಡಿದ್ದೀನಿ. ಎಷ್ಟೊತ್ತಿಗೆ ನಾನು ಸ್ಟಾರ್ಟ್ ಮಾಡಿದ್ದು, ಒಂದು 6 o'clock ನಾನು ಸ್ಟಾರ್ಟ್ ಮಾಡಿದ್ದು. ಇವಾಗ ಟೈಮ್ ಬಂದು 7:30 ಆಗಿದೆ. ಇಷ್ಟೊತ್ತಿಗೆಲ್ಲ ನೀಟಾಗಿ ಮುಗಿಸ್ದೆ. ಈ ಟೆಂಟ್ ಅಸೆಂಬಲ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ನಾನು ಲಾಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೆ ಟೆಂಟ್ ಬಂದು ಯಾವುದು ನಾರ್ಮಲ್ ಟೆಂಟ್, ಅದು ಈಸಿಯಾಗಿ ಅಸೆಂಬಲ್ ಆಗೋಯ್ತು. ಬಟ್ ಅವನ ಅಜ್ಜಿಗೆ 2 ಲೇಯರ್ ಇದೆ, ಅದು ಒಂದೇ ನೀಟಾಗಿ ಅಸೆಂಬಲ್ ಮಾಡಿ ಅವನ ಅಜ್ಜಿ ಇದು ಹಾಕು ಅದು ಹೊಡಿ ಎಷ್ಟೇ ಆಗೋಯ್ತದು. ಇದು ನೋಡಿದ್ರೆ ಫಸ್ಟ್ ಇದೊಂದು ಲೇಯರ್ ಹಾಕು, ಆಮೇಲೆ ಹೊಡಿ, ತಿರ್ಗಾ ಇನ್ನೊಂದು ಇದ್ರ ಮೇಲೆ ಯಾವುದಾದ್ರು ವಾಟರ್ ಪ್ರೂಫ್ ಲೇಯರ್ ಏನೋ, ಅದು ವಾಟರ್ ಪ್ರೂಫ್ದು ವಿಂಡ್ ಪ್ರೂಫ್ದು ಗೊತ್ತಿಲ್ಲ, ಅದೊಂದು ಹಾಕು, ತಿರ್ಗಾ ಅದಕ್ಕೆ ಹಾಕೊಡಿ. ಹಾಕೋಷ್ಟೊತ್ತಿಗೆ ಇಷ್ಟೊತ್ತಾಯಿತು ಈ ಟೆಂಟ್ನ. ಸೊ ಇವಾಗ ರೆಡಿ ಮಾಡಿದ್ದಾಯಿತು. ಫುಡ್ ಐಟಮ್ಸ್ ಎಲ್ಲ ಇಲ್ಲಿದೆ. ಇವಾಗ ಹೊಟ್ಟೆ ಹಸಿತಿದೆ. ಫಸ್ಟು ಊಟ ತಿನ್ನೋಣವಾ ಇಲ್ಲ ಕಾಫಿ ಕುಡಿಯೋಣವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಫುಡ್ ಪ್ರಿಪೇರ್ ಮಾಡಿ ತಿಂದು ಆಮೇಲೆ ಕಾಫಿ ಕುಡಿಯೋಣ. ಯಾಕೆ ಅಂದರೆ ಅದು ಫುಡ್ಡು ನನಗೆ ಇವಾಗ ಹೊಟ್ಟೆ ತುಂಬಲ್ಲ. ಅದು ನಾನ್ ವೆಜ್ ಬೇರೆ ಏನೋ ಇದೆ, ನೋಡೋಣ ಮಾಡ್ಕೊಂಡು ಅದನ್ನು ಪ್ರಿಪೇರ್ ಮಾಡಿಬಿಟ್ಟು ತಿನ್ನೋಣ. ಅಲ್ಲಿ ಬ್ಯಾಗು ಮತ್ತು ಯೂಸ್ ಮಾಡಿದಿರೋ ಏನೇನು ಇದೆಯೋ ಅದೆಲ್ಲ ಅಲ್ಲಿದೆ. ಇದು ಬಂದು ಡೆಕೆತ್ಲನಲ್ಲಿ ತೊಗೊಂಡೆ ಒಂದು ಫೋಲ್ಡಬಲ್ ಬೆಡ್ಶೀಟು,
ಚಳಿ ಆಗದಿರ ಇರಲಿ ಅಂತ ಯೂಸ್ ಮಾಡೋಕ್ಕಿದ್ದು. ಇದು ಬಂದು ನನ್ನ ಟವಲು ಇರಲಿ ಒತ್ಕೊಳ್ಳುತ್ತೆ ಕೆಳಗಡೆ ಎಲ್ಲ ಕಡೆ. ನೋಡಿ ಇಲ್ಲಿ ಇಲ್ಲೇ ಕಲ್ಲಿದೆ ನಮ್ಮ ಅಜ್ಜಿ ಮಲ್ಕೊಳ್ಳೋ ಜಾಗದಲ್ಲಿ, ಅದಕ್ಕೆ ಸೈಡಲ್ಲಿ ಮಲ್ಕೋಬೇಕು, ಇಲ್ಲಾಂದರೆ ಈ ಕಡೆ ಮಲ್ಕೋಬೇಕು. ಸೊ ಇದು ಮಿಲ್ಕ್ ಇದೆ, ಮತ್ತು ಬಿಸ್ಕೆಟ್ ನಾಯಿಗೆ ಹಾಕೋಣ ಅಂತ ತೊಗೊಂಬಂದೆ, ನಾಯಿಗೆ ಯಾವುದೂ ಸಿಗಲೇ ಇಲ್ಲ ನಮಗೆ. ಇದು ಬಂದು ಯಾವುದೋ ಸೂಪು, ಇದು ಬ್ರೂ ಇದೆ ಚಿಕನ್ನದು. ಇದನ್ನು ಇವಾಗ ಇದು ಪ್ರಿಪೇರ್ ಮಾಡ್ತೀನಿ. ಆಮೇಲೆ ಇದು ಬೆಳಗ್ಗೆಗಿರಲಿ ಬ್ರೇಕ್ಫಾಸ್ಟ್ ಆಗುತ್ತೆ. ಇದು ಪಾಸ್ತಾ ಒಂದು ಚಿಕನ್, ಇವಾಗ 2 ನಮ್ಮ ಡಿನ್ನರ್ ಇದು. ಮತ್ತು ಕಾಫಿ ಕುಡಿತೀವಿ. ಇದರಲ್ಲಿ ಶುಗರ್ ಇದೆ, ಇದರಲ್ಲಿ ರಾಗಿ ಮಾಲ್ಟ್ ಪೌಡರ್ ಇದೆ. ಸುಮ್ಮನೆ ತೊಗೊಂಬಂದೆ ಮಾಡ್ಕೊಳ್ಳೋಣ ಅಂತ. ಈಗ ನೋಡಿದೆ ಏನೋ ಸುಮ್ಮನೆ ಟ್ರೈ ಮಾಡೋಣ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಇರಲಿ ಅಂತ ಇದನ್ನು ತೊಗೊಂಡೆ. ಏನಿದು ಹಲ್ವಾ ಅಂತ ಇದು ಏನೋ ಸೂಪು, ಕುಕ್ಕಪ್ ಸೂಪ್, ಅದು ಕುಕ್ಕಪ್ ಸೂಪ್ ಅಂತೆ. ಆಮೇಲೆ ಇದು ಆಯಿಲು, ಇದು ಈ ಚಿಕನ್ ಇದೆ ಅಲ್ವಾ, ಸೊ ಇದನ್ನು ಬೇಯಿಸೋದಕ್ಕೆ ಈ ಆಯಿಲ್ ಬೇಕು, ಅದಕ್ಕೆ ಆಯಿಲ್ ತೊಗೊಂಬಂದೆ. ನಾರ್ಮಲ್ ಇದು ಲಾಸ್ಟ್ ಟೈಮ್ ಯೂಸ್ ಮಾಡಿದ್ದೆ ಅಡುಗೆ ಪಾತ್ರೆಗಳು. ಮತ್ತು ಇಲ್ಲಿ ವಾಟ್ರು ಫಸ್ಟ್ ಬಂಟ ಮನೇಲಿ ಕ್ಯಾಂಪ್ ಮಾಡಿದಾಗ ವಾಟ್ರ್ ಜಾನ್ ಕಷ್ಟಪಟ್ಟೆ. ಈ ಥರ ಬಾಟ್ಲಲ್ಲಿ ಇಟ್ಕೊಂಡು ಫುಲ್ ನೈಟ್ ಕಾಲ ಕಳೆದೆ. ಅದಕ್ಕೆ ಈ ಸಲ 4 ಲೀಟರ್ಸ್ ವಾಟರ್ ತೊಗೊಂಡೆ. ಇದು 2 ಲೀಟರ್ಸ್ ಬಂದು ನಾರ್ಮಲ್ ಹ್ಯಾಂಡ್ ವಾಶ್ಗೆ, ಅದು ಮುಖ ತೊಳ್ಕೊಳ್ಳೋಕ್ಕೆ, ಅದಕ್ಕೆ ಅಷ್ಟು ಫುಲ್ ಖಾಲಿ ಮಾಡಿಬಿಟ್ಟಿದ್ದೀನಿ. ಇನ್ನು ಸ್ವಲ್ಪ ಇದೆ, ನಾಳೆ ಬೆಳಗ್ಗೆವರೆಗೂ ಮೇಂಟೈನ್ ಆಗುತ್ತೆ. ಇಲ್ಲಿ ಗ್ಯಾಸ್ ಸಿಲಿಂಡರ್ ಇದೆ, ಇದು ಸ್ಟವ್ ಅಷ್ಟೇ. ಈ ಟೆಂಟಲ್ಲಿ ಅವನಜ್ಜಿ 2 ಲೇಯರ್ ಇದೆ. ಇದೊಂದು ಲೇಯರ್ ಇದೆ ಮತ್ತು ಇದೊಂದು 2 ಸಪ್ರೇಟಾಗಿ ಹಾಕಬೇಕು. ಅದಕ್ಕೆ ಅವನಿಗೆ ಲೇಟ್ ಆಗಿತ್ತು. ಮತ್ತು ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ನೋಡಿ, ಇಲ್ಲಿ ನೀವು ಪರ್ಸು ವ್ಯಾಲೆಟ್ ಏನಾದರೂ ಇಟ್ಕೋಬೇಕಂದ್ರೆ ಅದಕ್ಕೆ ಜಾಗ ಇದೆ. ಒಂಥರ ಚೆನ್ನಾಗಿದೆ. ಈ ಕಡೆ ಇದೆಯಾ? ಈ ಕಡೆನೇ ಇದೆ ಗುರು, ಈ ಕಡೆನೇ ಇಟ್ಕೋಬೋದು. ನೋಡಿ, ಇವಾಗ ನಾನು ಫೋನ್ನ ಬೇಕಂದರೆ ಇಲ್ಲಿ ಹಾಕ್ಬಿಡ್ತೀನಿ, ಒಳಗಡೆ ಇರುತ್ತೆ. ಸಡನ್ನಾಗಿ ಇದರಲ್ಲಿ ಇಷ್ಟರಲ್ಲಿ ಎಲ್ಲಿ ಹುಡ್ಕೋದು ಅಂದರೆ ಪುಸ್ತಕಲ್ಲಿ ಹಿಂಗೆ ಆಗಿದ್ದರೆ ಸಿಕ್ಬಿಡುತ್ತೆ. ಗೋಪ್ರೋ ಬ್ಯಾಟ್ರಿ 2 ಚಾರ್ಜಿಂಗ್ ಆಗಿದೆ, ಚಾರ್ಜ್ ಹಾಕಿದ್ದೀನಿ. ಅವನ ಅಜ್ಜಿ ಲಾಸ್ಟ್ ಟೈಮ್ ಯೂಸ್ ಮಾಡಿದ ಲೈಟ್ಸು, ಅದಕ್ಕೆ ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಇವಾಗ ಹೊಸ್ದಾಗಿ ಬಂದಿರೋದು ಇಲ್ಲಿದೆ ನೋಡಿ ಲ್ಯಾಂಪು. ಇದು ಒಂಥರ ಚೆನ್ನಾಗಿದೆ ಲ್ಯಾಂಪು, ಕಲರ್ ಕೂಡ ಚೇಂಜ್ ಆಗುತ್ತೆ. ಇವಾಗ ನನಗೆ ಫೇಸ್ ತೋರಿಸ್ತೀನಿ ರೀ ನಿಮಗೆ. ಇದರಲ್ಲೊಂದು ಲೈಟ್ ಇದೆ, ಓಕೆನಾ? ನೋಡಿ, ಇದು ಕೂಲಾಗಿರುತ್ತೆ, ವಾರ್ಮ್ ಕಲರು, ಇನ್ನೂ ಫುಲ್ ವಾರ್ಮ್ ಆಗುತ್ತೆ. ಚೆನ್ನಾಗಿತ್ತು, ಅದಕ್ಕೆ ನಾನು ಹಂಗೆ ತೊಗೊಂಬಿಟ್ಟೆ. ಹೆಂಗೋ ನನಗೆ ಕ್ಯಾಂಪಿಂಗಿಗೆ ಲಾಸ್ಟ್ ಟೈಮ್ ಪ್ರಾಬ್ಲಮ್ ಆಗಿದ್ದು ಲೈಟ್ದೇನೆ. ಲಾಸ್ಟ್ ಟೈಮ್ ಪ್ರಾಬ್ಲಮ್ ಆಗಿದ್ದು ಲೈಟ್ದೇನೆ ನನಗೆ. ಅದಕ್ಕೆ ಸರಿ ಲೈಟು ಮತ್ತು ಮೈಕು 2 ಪ್ರಾಬ್ಲಮ್ ಆಗಿತ್ತು ಲಾಸ್ಟ್ ಟೈಮ್. ಕರೆಕ್ಟಾಗಿ ಏನು ತೋರ್ಸೋಕ್ಕೂ ಆಗಲಿಲ್ಲ, ನಿಮ್ಗೆ ವಾಯ್ಸು ನಂದು ಸರಿಯಾಗಿ ಕೇಳಿಸ್ಲೂ ಇಲ್ಲ. ಬೇಜಾನ್ ಜನ ಬೈದು ಮೈಕ್ ಚೇಂಜ್ ಮಾಡು ಅಂತ. ಸರಿ ಆಯಿತು ಅಂತ ಮೈಕ್ ಚೇಂಜ್ ಮಾಡಿದೆ.